ಮಂಡ್ಯ ಶಾಸಕ ಸಿಎಸ್ ಪುಟ್ಟರಾಜು ಹಾಗೆ ಜಮೀರ್ ಅಹಮದ್ ಖಾನ್ ರವರು ಸಿದ್ದರಾಮನವರನ್ನ ಭೇಟಿ ಮಾಡಿರೋದು ಕಾಂಗ್ರೆಸ್ ಪಾಳಯದಲ್ಲಿ ಈಗ ಸಂಚಲನವನ್ನ ಮೂಡಿಸುತ್ತಾ ಇದೆ ಮುಸ್ಲಿಂ ನಾಯಕರನ್ನ ಅಲರ್ಟ್ ಆಗಿರುವಂತೆ ಸೂಚನೆ ನೀಡಲು ಹೈಕಮಾಂಡ್ ಸಿದ್ದು ಡಿಕೆಶಿಗೆ ಸೂಚನೆ ಎನ್ನಲಾಗ್ತಾ ಇದೆ ಪುಟ್ಟರಾಜು ಅವರ ವಿಧಾನಸಭಾ ಕ್ಷೇತ್ರದಲ್ಲಿರುವಂತ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದ್ದಾರೆ ಇದೇ ವೇಳೆ ಪ್ರತ್ಯೇಕವಾಗಿ ಮಾತನಾಡಿದ್ದು ಸಿದ್ದು ಜಮೀರ್ ಪುಟ್ಟರಾಜು ಮೂರು ನಾಯಕರು ಕೂಡ ರಾಜಕೀಯ ವಿಚಾರವಾಗಿ ಮಾತನಾಡಿದ್ದಾರೆ ನಾನು ಯಾವತ್ತೂ ಕುಮಾರಸ್ವಾಮಿ ಅವರನ್ನ ವೈಯಕ್ತಿಕವಾಗಿ ನಿಂದಿಸಿಲ್ಲ ಅಂತ ಸಿದ್ದರಾಮಯ್ಯ ಮಾತಿನ ವೇಳೆ ಈ ವಿಷಯವನ್ನ ಪ್ರಸ್ತಾಪಿಸಿದ್ರು ಕೇವಲ ರಾಜಕೀಯವಾಗಿ ಹೇಳಿಕೆಗಳನ್ನ ಬಿಟ್ರೆ ವೈಯಕ್ತಿಕವಾಗಿ ನಿಂದಿಸಿ ವೈಯಕ್ತಿಕ ದ್ವೇಷ ಯಾರ ಮೇಲೂ ಕೂಡ ನಾನು ಮಾಡಿಲ್ಲ ರಾಜಕೀಯದಲ್ಲಿ ಮತದಾರ ಪ್ರಭುಗಳೇ ಅಂತಿಮ ಆದ್ದರಿಂದ ನಾನು ಜನರಿಗೆ ಮುಟ್ಟುವಂತೆ ಮಾತುಗಳನ್ನು ರಾಜಕೀಯವಾಗಿ ಹೇಳಿ ಜನರ ಸೇವೆಯನ್ನ ಮಾಡಲು ಇಚ್ಛಿಸುತ್ತಾ ಇದ್ದೇನೆ ಅಂತ ಹೇಳಿದ್ದಾರೆ ಇದೇ ವೇಳೆ ಮಾತುಗಳನ್ನು ಆಲಿಸಿದಂತ ಪುಟ್ಟರಾಜು ಮತ್ತೆ ಜಮೀರ್ ಇನ್ನು ಕೆಲವು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಈಗ ಜಮೀರ್ ಖಾನ್ ಅವರು ಹಾಗೆ ಮಂಡ್ಯ ಶಾಸಕ ಸಿಎಸ್ ಪುಟ್ಟರಾಜು ಸಿದ್ದರಾಮನವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿರೋದು ಈಗ ಕಾಂಗ್ರೆಸ್ ಪಾಳಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ ಏನಾದರೂ ಇವರು ಜೆಡಿಎಸ್ ನಿಂದ ಭ್ರಷ್ಟಾಚಾರ ಅನ್ನುವಂತಹ ಸೂಚನೆಗಳು ಕೂಡ ಸಿಗ್ತಾ ಇರುವಂತದ್ದು ಏನಾದರೂ ಇವರು ಆ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಾ ಅನ್ನುವಂಥದ್ದು ಯಾಕೆಂದ್ರೆ ಈಗ ಅನುಮಾನ ಕೂಡ ಈಗ ಏನಿದೆ ಜೆಡಿಎಸ್ ಅಲ್ಲಿರುವಂತಹ ಪುಟ್ಟರಾಜುರವರು ಕಾಂಗ್ರೆಸ್ಗೆ ಹೋಗ್ತಾರ ಅನ್ನುವಂಥ ಅನುಮಾನಗಳು ಕೂಡ ಈಗ ಮೂಡ್ತಾ ಇರುವಂಥದ್ದು ಈ ರೀತಿಯಾದಂಥ ಚರ್ಚೆ ಮಾಡಿರೋದ್ರಿಂದ ಏನಾದರೂ ಇವರು ಜೆಡಿಎಸ್ಗೆ ಗುಡ್ ಬೈ ಹೇಳುವಂತಹ ಸಾಧ್ಯತೆ ಏನಾದರೂ ಇದೆಯಾ ಅಂತ ಈಗ ಚರ್ಚೆಗಳ ಬಳಿಕ ಕೂಡ ಗೊತ್ತಾಗಬೇಕಾಗಿದೆ ಏನೇನು ಮಾತನಾಡಿದ್ದಾರೆ ನಾನು ಯಾವುದೇ ವಿಚಾರವಾಗಿ ಸಿದ್ದರಾಮಯ್ಯವರು ಕೂಡ ಹೇಳ್ತಾ ಇದ್ರು ಕುಮಾರಸ್ವಾಮಿಯವ್ರನ್ನ ನಾನು ವೈಯಕ್ತಿಕವಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಂದನೆಯನ್ನ ಮಾಡಿಲ್ಲ ರಾಜಕೀಯವಾಗಿ ಮಾತನಾಡಿದ್ದೇನೆ ಅಷ್ಟೇ ಯಾವುದೇ ದ್ವೇಷ ಕೂಡ ಅವರ ಮೇಲೆ ಇಲ್ಲ ಯಾಕಂದ್ರೆ ಅವರು ಮಾತುಗಳನ್ನು ಆಡುವಂತಹ ಸಂದರ್ಭದಲ್ಲಿ ನಮ್ಮನ್ನೇ ಕೂಡ ದೂರನ್ನ ಮಾಡಿ ಇಟ್ಟಿರ್ತಾರೆ ಅಂತಹ ಸಂದರ್ಭಗಳಲ್ಲಿ ನಾವು ಕೂಡ ಮಾತನಾಡಬೇಕಾಗುತ್ತೆ ಆ ಸಂದರ್ಭದಲ್ಲಿ ಕೂಡ ನಾನು ರಾಜಕೀಯವಾಗಿ ಕೂಡ ಮಾತನಾಡಿದ್ದೇನೆ ಹೊರತು ಯಾವುದೇ ದ್ವೇಷದ ವಿಚಾರವಾಗಿ ಅಲ್ಲ ಮತ್ತೆ ವೈಯಕ್ತಿಕ ವಿಚಾರವಾಗಿ ಅಲ್ಲ ನಾನು ಮಾತನಾಡಿಲ್ಲ ಕುಮಾರಸ್ವಾಮಿ ಅವರ ಬಗ್ಗೆ ನನಗೂ ಕೂಡ ಕಾಳಜಿ ಇದೆ ಅನ್ನುವಂತಹ ಮಾತುಗಳನ್ನು ಸಿದ್ದರಾಮಯ್ಯನವರು ಹೇಳಿದ್ದಾರೆ ಒಟ್ಟಾರೆ ಈ ಮೂರು ಜನ ನಾಯಕರು ಸೇರಿಕೊಂಡು ಮಾತುಕತೆ ನಡೆಸಿದ್ದಾರೆ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅನ್ನುವಂತಹ ಕುತೂಹಲ ಕೂಡ ಮೂಡಿಸ್ತಾ ಇರುವಂಥದ್ದು ಮನೆ ಶಾಸಕ ಸಿ ಎಸ್ ಪುಟ್ಟರಾಜು ಮತ್ತು ಜಮೀರ್ ಅಹಮದ್ ಖಾನ್ ಅವರು ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ್ದಾರೆ ಏನಾದರೂ ಇವರು ಜೆ ಡಿ ಎಸ್ಗೆ ಗುಡ್ ಬೈ ಹೇಳುವಂತಹ ಸಾಧ್ಯತೆಗಳಿದೆಯಾ ಮತ್ತೆ ಜೆ ಡಿ ಎಸ್ನಲ್ಲಿ ಮತ್ತೊಂದು ಕೊಂಡಿ ಕಳಚಿಕೊಳ್ಳುವಂತಹ ಸಾಧ್ಯತೆ ಇದೆಯಾ ಅನ್ನುವಂಥದ್ದು ಕೂಡ ಈಗ ರಾಜಕೀಯ ಪಡಸಾಲೆಯಲ್ಲಿ ಮಾತುಕತೆ ನಡೀತಾ ಇರುವಂಥದ್ದು ಯಾಕಾಗಿ ಈಗಾಗಲೇ ಕೂಡ ನಾಯಕರನ್ನ ಸೆಳೆದುಕೊಳ್ಳುವಂತಹ ಕಾರ್ಯವನ್ನು ಕೂಡ ಈಗಾಗಲೇ ಕೂಡ ಪಕ್ಷಗಳು ಮುಂದುವರಿಸ್ಕೊಂಡು ಹೋಗ್ತಾ ಇದೆ ಬಿ ಜೆ ಪಿಯಲ್ಲೂ ಕೂಡ ಈಗ ಆಪರೇಷನ್ ಕಮಲ ಮಾಡ್ತೇವೆ ಎನ್ನುವಂಥ ಮಾತುಗಳನ್ನು ಮುನಿರತ್ನರವರು ನೇರವಾಗಿ ಹೇಳಿಕೆಯನ್ನು ಕೊಟ್ಟಿದ್ದರು ಮೊನ್ನೆ ಕೂಡ ಹೀಗಿರುವಾಗ ಯಾರ್ಯಾರು ಯಾವ ಪಕ್ಷಕ್ಕೆ ಹೋಗ್ತಾರೆ ಎನ್ನುವಂತಹ ಆ ಕುತೂಹಲ ಮೂಡಿರುವಂಥದ್ದು ಯಾರು ಯಾರನ್ನ ಸೆಳೆದುಕೊಳ್ತಾ ಇದ್ದಾರೆ ಜೆ ಡಿ ಎಸ್ ನಾಯಕರು ಕಾಂಗ್ರೆಸ್ಗೆ ಹೋಗ್ತಿದ್ದಾರಾ ಅಥವಾ ಕಾಂಗ್ರೆಸ್ ನಾಯಕರು ಜೆ ಡಿ ಎಸ್ಗೆ ಬರ್ತಿದ್ದಾರಾ ಅಥವಾ ಬಿ ಜೆ ಪಿ ನಾಯಕರನ್ನ ಏನಾದರೂ ಪ್ಲಾನ್ ಮಾಡಿಕೊಂಡು ಮತ್ತೆ ತನ್ನ ಕಾಂಗ್ರೆಸ್ಗೆ ಸೆಳೆದುಕೊಳ್ತಾರ ಅನ್ನುವಂಥ ಚರ್ಚೆ ಕೂಡ ಈಗ ರಾಜ್ಯದಲ್ಲಿ ಮೂಡ್ತಾ ಇರುವಂಥದ್ದು ಹೀಗಿರುವಾಗ ಈ ಮೂರು ನಾಯಕರು ಕೂಡ ಚರ್ಚೆಯನ್ನು ಮಾಡಿರೋದು ಮತ್ತೆ ರಾಜಕೀಯ ಪಡಸಾಲೆಯಲ್ಲಿ ಮಾತುಕತೆ ನಡೀತಾ ಇದೆ ಏನಾದರೂ ಸಿ ಎಸ್ ಪುಟ್ಟರಾಜುರವರು ಜೆ ಡಿ ಎಸ್ಗೆ ಗುಡ್ ಬೈ ಹೇಳುವಂತಹ ಸಾಧ್ಯತೆ ಏನಾದರೂ ಇದೆಯಾ ಅನ್ನುವಂಥ ಮಾತುಕತೆಗಳು ಕೂಡ ನಡೀತಾ ಇರುವಂಥದ್ದು Subscribe now and press the bell icon. Never miss an update.